ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಿರಲಿ. ದೇವರು ಒದಗಿಸಿಕೊಟ್ಟಿರುವಂಥ ಈ ದಿನದ ವಾಕ್ಯ ಕೀರ್ತನೆ 37ನೇ ಕೀರ್ತನೆ 6ನೇ ವಚನ. ಆತನು ನಿನ್ನ ನೀತಿಯನ್ನು ಉದಯದ ಬೆಳಕಿನಂತೆಯೂ ನಿನ್ನ ನ್ಯಾಯವನ್ನು ಮಧ್ಯಾಹ್ನದ ತೇಜಸ್ಸಿನಂತೆಯೂ ಪ್ರಕಾಶಗೊಳಿಸುವನು. ಪ್ರಿಯರಾದವರೇ, ನಮ್ಮ ಕರ್ತನು ನೀತಿಯೂ ನ್ಯಾಯವೂ ತುಂಬಿದವನು. ಅದೇ ರೀತಿಯಲ್ಲಿ ಅವರ ಸೃಷ್ಟಿಗಳಾದ ನಾವು ಒಬ್ಬೊಬ್ಬರೂ ಕೂಡ ನೀತಿ ನ್ಯಾಯದ ಮಾರ್ಗವನ್ನು ಕಂಡುಹಿಡಿದು ನಡೆಯಬೇಕೆಂದು ಪಾಪ, ಶಾಪ, ದುಷ್ಕೃತ್ಯ, ಅನ್ಯಾಯ ಯಾವುದರ ಫಲವನ್ನು ನಾವು ಪಡೆಯದ ಹಾಗೆ ಅವುಗಳಿಂದ ಬಿಡುಗಡೆಯನ್ನು ಪಡೆದುಕೊಂಡು ನೀತಿವಂತರಾಗಿ ಮಾರ್ಪಡುವಂತೆ ದೇವರಾದ ಯೇಸು ಕ್ರಿಸ್ತನು ಪ್ರೀತಿಯ ಬುಗ್ಗೆಯಾಗಿ ತಮ್ಮನ್ನೇ ಶಿಲುಬೆಯಲ್ಲಿ ಸಮರ್ಪಣೆ ಮಾಡಿದರು. ಈ ತ್ಯಾಗವೇ ನಮ್ಮ ಜೀವನವು ಅವರ ರೂಪದಲ್ಲಿ ಬೆಳಕಾಗಿ ಮಾರ್ಪಡಿಸುವಂಥದ್ದಾಗಿದೆ. ಒಮ್ಮೆ ಒಬ್ಬ ಭಯಂಕರವಾದ ಮನುಷ್ಯನು ತನ್ನ ಜೀವನದಲ್ಲಿ ನೀತಿಯು ನ್ಯಾಯವಿಲ್ಲದೆ ಅನೇಕರಿಗೆ, ವಿಶೇಷವಾಗಿ ಬಡ ಮಕ್ಕಳ ಜೀವನದಲ್ಲಿ ವೇದನೆಯನ್ನುಂಟು ಮಾಡುವವನಾಗಿ ಜೀವಿಸುತ್ತಿದ್ದನು. ಅವನೊಟ್ಟಿಗೆ ಹೊಂದಿದ ಒಂದು ಕುಟುಂಬವು ಅವನ ಹಾಗೆ ಮಕ್ಕಳನ್ನು ಕಣ್ಣೀರಿನೊಳಗೆ ನಡೆಸಲ್ಪಡುತ್ತಿದ್ದರು. ಅವನ ಭಯಂಕರವಾದ ಬಾಳಿನ ನಿಮಿತ್ತವಾಗಿ ಒಬ್ಬ ಬಡತನ ತುಂಬಿದ ಚಿಕ್ಕ ಸಭೆಯ ಸೇವಕರು ಅವರ ಸಭೆ ಮಕ್ಕಳು ಕಷ್ಟವನ್ನು ಅನುಭವಿಸಿ ಬಂದರು. ಕೂಡಲೇ ಸಭೆಯವರು ಒಂದು ಕೂಡಿ ಈ ರೀತಿಯ ಸೈತಾನನ ಕ್ರಿಯೆಗಳು ಮಾರ್ಪಡುವಂತೆ ಕರ್ತನನ್ನು ನೋಡಿ ಉಪವಾಸದಿಂದಲೂ ಪ್ರಾರ್ಥನೆಯಿಂದಲೂ ವಿಜ್ಞಾಪನೆಯನ್ನು ಸಲ್ಲಿಸಿದರು. ಕರ್ತನು ತಮ್ಮ ಮಕ್ಕಳ ಕಣ್ಣೀರನ್ನು ಕಂಡರು. ಆ ಮನುಷ್ಯನನ್ನು ಸಂಧಿಸಲು ಮನಸ್ಸು ಮಾಡಿದರು. ಸಮಾಜದಲ್ಲಿ ಪ್ರಖ್ಯಾತಿಯ ಹೆಸರಿನಿಂದ ಬಾಳುತ್ತಿದ್ದ ಅವನ ಜೀವನದಲ್ಲಿ ಒಬ್ಬ ವೈರಿ ಕಾಣಿಸಿಕೊಂಡನು. ಆ ದುಷ್ಟನೊಂದಿಗೆ ಇದ್ದ ಕೂಟದವರು ಈ ವೈರಿಯ ಗುಂಪಿಗೆ ಹೋಗಿ ಅವನ ಮಾರ್ಗವನ್ನು ಹಿಂಬಾಲಿಸಲು ಆರಂಭಿಸಿದರು. ಇವನನ್ನು ಯಾರೂ ಹುಡುಕಲಿಲ್ಲ. ಎಲ್ಲ ವಿಧದಲ್ಲೂ ಕೊರತೆಯುಳ್ಳವನಾದ ಸ್ಥಿತಿಯಲ್ಲಿ ಮನೋವ್ಯಥೆಯಿಂದ ಕೂಡಿದ್ದಂಥ ಜೀವಿತ ಇವನದಾಗಿತ್ತು. ಆ ಸೇವಕರು ಪ್ರೀತಿಯಿಂದ ಅವನನ್ನು ಹುಡುಕಿ ಬಂದು ಸಮಾಧಾನವನ್ನು ಹೇಳಿ ಪ್ರಾರ್ಥಿಸಿ ಬಂದರು. ಅವನು ತನ್ನ ಕೊರತೆಗಳನ್ನು ಅರಿತುಕೊಂಡು ದೇವರು ಕೊಡುವ ಉಚಿತವಾದ ರಕ್ಷಣೆಯ ಮೂಲಕ ನೀತಿ ನ್ಯಾಯ ಮಾಡುವನಾಗಿ ಬದಲಾದನು. ಹೌದು ಪ್ರಿಯ ದೇವಜನರೇ, ಇಂದು ನಾವು ಒಬ್ಬೊಬ್ಬರು ಕೂಡ ನಮ್ಮ ಜೀವನವನ್ನು ಶೋಧಿಸಿ ನೋಡಿ ನೀತಿಯುಳ್ಳವರಾಗಿರುವ ಯೇಸುವಿನಿಂದ ನೀತಿ ನ್ಯಾಯ ತುಂಬಿದ ಬಾಳನ್ನು, ಜೀವಿತವನ್ನು ಪಡೆದು ಜೀವನದಲ್ಲಿ ಬೆಳಕು ಬೀರೋಣ. ಪ್ರಾರ್ಥನೆ. ಪ್ರೀತಿ ತುಂಬಿದ ನನ್ನ ಪ್ರೀತಿಯ ತಂದೆಯೇ, ನಿಮ್ಮ ಹಾಗೆ ನೀತಿ ನ್ಯಾಯ ತುಂಬಿದ ದೈವಿಕ ಜೀವನವನ್ನೇ ಜೀವಿಸಲು ನನಗೆ ಕೃಪೆ ನೀಡು. ನಿನ್ನ ಶುದ್ಧ ರಕ್ತದಿಂದ ನನ್ನ ಅನೀತಿ, ದುಷ್ಕೃತ್ಯ, ಅನ್ಯಾಯದ ಜೀವನವನ್ನು ಪರಿಪೂರ್ಣವಾಗಿ ತೊಳೆದು ಶುದ್ಧೀಕರಿಸಿ ಬೆಳಕು ಬೀರುವಂಥ ಕೃಪೆಯಿಂದ ನನ್ನನ್ನು ತುಂಬು. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇನೆ ಒಳ್ಳೆಯ ತಂದೆಯೇ. ಆಮೇನ್, ಆಮೇನ್, ಆಮೇನ್.